ಹೆಚ್ಚಿಗೆ ಆಗಿದೆ. ಅದನ್ನಿಷ್ಟೇ ಕಾಯಿಸಿದರು ಮತ್ತೆ ಉಕ್ಕಿ ಮೇಲೇರಿ ಬರಲಾತು. ನಿಸ್ವಾರ್ಥಿಯಾಗಿ ಬದುಕುವುದು ನೀನು ಅಂದುಕೊಂಡಷ್ಟು ಸುಲಭ ಅಲ್ಲ ಸುಮಂಗಲ. ಹಾಗಂತ ಸ್ವಾರ್ಥ ಒಂದಿನ ಬದುಕಿನ ಯಶಸ್ಸಿನ ಗುರಿಯಲ್ಲ ಯಜಮಾನ್ರೆ. ಹಾಗಾದ್ರೆ ಮುಂದೆ ನಿನ್ನ ಜೀವನ ಬಗ್ಗೆ ಆ ನಿರ್ಧಾರ. ಮನಸಾರೆ ತಪ್ಪು ಮಾಡದೆ ಇದ್ರು ಕಲೆಕ್ಟರ್ ಕಪ್ಪು ಹಂಚಿಕೊಂಡು ಪ್ರಾಯಶ್ಚಿತ್ತಕ್ಕೆ ನೀವು ಕೊಟ್ಟ ಶಿಕ್ಷೆ ದೌರ್ಬಲ್ಯದ ಹೆಸರಲ್ಲಿ ಮಾಡಿದ ತಪ್ಪನ್ನು ಮುಚ್ಚಿಕೊಳ್ಳುವುದು ಮೂರ್ಖರ ಲಕ್ಷಣ. ಇನ್ನೂ ಕಾಲ ಮೆಚ್ಚಿಲ್ಲ. ನಿನ್ನನ್ನು ಈ ಪರಿಸ್ಥಿತಿ ತಂದವರು ಯಾರು ಅಂತ ನನ್ನ ಮುಂದೆ ಹೇಳು. ಅವನು ಎಲ್ಲೇ ಇರಲಿ ಹೇಗೆ ಇರಲಿ ಅವನು ಎದೆ ಗೊತ್ತು ಬುದ್ಧಿಗರಿಸಿ ಅವರ ಜೊತೆ ನಿನ್ನ ಮದುವೆ ಮಾಡಿಸಿ ಮುಂದೆ ನಿನ್ನ ಬಾಳಿಗೊಂದು ಸುಮಾರ್ಗ ಕಲ್ಪಿಸಿಕೊಡ್ತೀನಿ. ಹೇಳು ಯಾರೋ ಆ ಪಾಪಿ ಅಂತ. ಅಕಸ್ಮಾತ್ ಈ ವಿಷಯವನ್ನು ನೀನು ಯಾರ ಮುಂದೆ ಆದರೂ ಹೇಳಿದ್ದೆ ಆದ್ರೆ ನಿನಗೆ ಏನ ನಾಣೆ ಆಗಿದೆ. ನಿಮಗೆ ವಿರುದ್ಧವಾಗಿ ವರ್ತಿಸುತ್ತಿರುವ ಪಾಪಿನ ಕ್ಷಮಿಸಬೇಡಿ. ಯಾಕಂದ್ರೆ ಬೀಸುವ ಕಲ್ಲಿನಡಿಗೆ ಸಿಕ್ಕ ಗಾಳಿನಂತಾಗಿದೆ ನನ್ನ ಪರಿಸ್ಥಿತಿ. ನಿನಗೆ ತಂದೆಯ ಪ್ರೀತಿಯಿಂದ ಬಾಳಿಗೆ ಪನ್ನೀರೆಳೆಯಬೇಕಂತ ಮಾಡಿದ್ದಾನೆ. ನಿನ್ನ ಹೆಸರು ಮಾತ್ರ ಸುಮಂಗಲ. ಆದ್ರೆ ನಿನ್ನನ್ನು ನಂಬಿದವರಿಗೆ ನೀನು ಕೊಡ್ತಾ ಇರೋ ಮಂಗಲಕರವಾದ ವಿಷಯವನ್ನು ವಿಷದಿಂದ ಒಳಗೂಡಿದ ಅಮಂಗಲಕರವಾದ ವಿಷಯವನ್ನ ಸಾಕು ಸುಮಂಗಲ. ನಿನ್ನ ಈ ಕೃತಕ ಬಾಂಧವ್ಯ ಇಲ್ಲಿಗೆ ಸಾಕು. ಯಾಕಂದ್ರೆ ನಿನ್ನ ಮೇಲೆ ನನಗಿರೋ ಸಂಶಯ ಭೂತ ಈಗ ನನ್ನ ದೇಹವನ್ನೇ ಆವರಿಸಿ ಅದರ ಬಾವುಗಳಲ್ಲಿ ನಾನೀಗ ಪೂರ್ತಿ ಬಂಧಿತನಾಗಿದ್ದೇನೆ. ನಿನ್ನ ಮೇಲೆ ನನಗಿರೋ ದ್ವೇಷ ನದಿಯಾಗಿ ಸಮುದ್ರವಾಗಿ ಹರಿದು ಬಂದು ನನ್ನನ್ನು ಕೊಚ್ಚಿಕೊಂಡು ಹೋಗೋದಕ್ಕಿಂತ ಮುಂಚಿತವಾಗಿ ಹೊರಟೋಗಿಲಿಂದ ನಾನು ಮಾಡಿ ತಪ್ಪಿಗೆ ನನ್ನ ಮನೆ ಬಿಟ್ಟು ಹೊರಲು ಶಿಕ್ಷೆ ಮಾತ್ರ ಕೊಡಬೇಡಿ. ನಿಮಗೆ ಕೈ ಈ ಮನೆಗೆ ಬರೋಕ್ಕಿಂತ ಮುಂಚಿತವಾಗಿ ನೀನು ನನಗೇನಂತ ಮಾತು ಕೊಟ್ಟಿದ್ದೆ? ಏನಂತ ಮಾತು ಕೊಟ್ಟಿದ್ದೆ? ಎಂತ ಪರಿಸ್ಥಿತಿ ಬಂದ್ರು ನಿಮ್ಮ ಮನೆತನದ ಮರ್ಯಾದೆ ಕಳೆಯೋದಿಲ್ಲ ಅಂತ ತಾನೇ? ಅದಕ್ಕೆ ತಪ್ಪು ನಡೆದಿದ್ದೆ ಅಂದಮೇಲೆ ಒಂದು ಕ್ಷಣ ಕೂಡ ನೀನು ಈ ಮನೆಯಲ್ಲಿ ಇರಬಾರ್ದು. ನೀನಿಗಿಲ್ಲ ಹೊರಟು ಹೋಗ್ತಾ ಇದ್ರೆ ನಿನ್ನ ಪಾಲಿಗೆ ನಾನು ಸತ್ಯ ಅಂತ ಭಾವಿಸ್ತೀನಿ.